ಕೇಂದ್ರದ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಅಕ್ಟೋಬರ್ 30ಕ್ಕೆ ಹಂಚಿಕೊಂಡಿರೋ ಈ ದೃಶ್ಯಗಳು ಬಹಳ ಮಹತ್ವದ್ದಾಗಿವೆ. ಮೊಜಾಂಬಿಕ್ ದೇಶದಲ್ಲಿ ನೈಸರ್ಗಿಕ ಅನಿಲ ಯೋಜನೆಯೊಂದರ ಭಾಗಿದಾರನಾಗಿ ಭಾರತ ಅಲ್ಲಿ ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸ್ತಾ ಇದೆ. ಇದರ ಮಹತ್ವ ಏನು ಅಂತ ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ಕತಾರ್ಗೆ ಸಂಬಂಧಿಸಿದ ಇತ್ತೀಚಿನ ವಿದ್ಯಮಾನವನ್ನು ನೆನಪು ಮಾಡಿಕೊಳ್ಬೇಕು. ಇಸ್ರೇಲ್ನ ಪರ ಬಹಿರಂಗಾರಿಕೆ ಮಾಡ್ತಿದ್ರು ಅನ್ನೋ ಆರೋಪದ ಮೇಲೆ ಭಾರತದ ನೌಕಾಸೇನೆಯ 8 ನಿವೃತ್ತ ಅಧಿಕಾರಿಗಳಿಗೆ ಕತಾರ್ ಮರಣದಂಡನೆಯನ್ನು ವಿಧಿಸಿತು. ಅದನ್ನು ತೆರವುಗೊಳಿಸೋದಕ್ಕೆ ಭಾರತದ ರಾಜತಾಂತ್ರಿಕ ಪ್ರಯತ್ನ ಜಾರಿಯಲ್ಲಿದೆ. ಈ ಸುದ್ದಿ ಬಂದಾಗ ಸಹಜವಾಗಿಯೇ ಬಹಳಷ್ಟು ಮಂದಿ ಭಾರತೀಯರು ಸಾಮಾಜಿಕ ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು, ಭಾವನಾತ್ಮಕವಾಗಿ ಮಾತಾಡಿದ್ರು. ಕತಾರ್ನಂತ ಅಷ್ಟು ಚಿಕ್ಕ ದೇಶ ಭಾರತ ಕ್ಯಾರೆ ಮಾಡಬಾರದು, ಅದರ ಮೈತ್ರಿಯೇ ಬೇಕಾಗಿಲ್ಲ ಅನ್ನೋ ಮಾತುಗಳೆಲ್ಲ ಬಂದವು. ಆದರೆ ವಾಸ್ತವದಲ್ಲಿ ಕತಾರಿಗೆ ಭಾರತ ಜೊತೆ ಒಂದೆರಡು ಬಹುಮುಖ್ಯ ಚೌಕಾಶಿಯ ಲಾಭಗಳಿವೆ. ಬಾರ್ಗೇನಿಂಗ್ ಪವರ್ ಅಂತಾರಲ್ಲ ಅದು. 6-7 ಲಕ್ಷ ಭಾರತೀಯರು ಕತಾರ್ನಲ್ಲಿ ಉದ್ಯೋಗ ಮಾಡ್ತಿರೋದು ಒಂದ್ ಕಡೆ. ಇನ್ನೊಂದ್ ಕಡೆ ಭಾರತ ನೈಸರ್ಗಿಕ ಅನಿಲವನ್ನ ಮುಖ್ಯವಾಗಿ ಕತಾರ್ನಿಂದಲೇ ತರಿಸ್ಕೊಳ್ತಾ ಇದೆ. ಒಂದು ಲೆಕ್ಕಾಚಾರದ ಪ್ರಕಾರ ಜಗತ್ತಿನ ನೈಸರ್ಗಿಕ ಅನಿಲ ನಿಕ್ಷೇಪದ 11% ಹಾಗೂ ಗಲ್ಫ್ ರಾಷ್ಟ್ರಗಳ ನೈಸರ್ಗಿಕ ಅನಿಲ ಮೂಲದ 30% ಇರೋದು ಕತಾರ್ನಲ್ಲಿಯೇ. ಭಾರತದ ಅವಲಂಬನೆಯನ್ನೇ ಗಮನಿಸೋದಾದ್ರೆ ಪೆಟ್ರೋನೆಟ್ ಎಂಬ ಸರ್ಕಾರಿ ಸ್ವಾಮ್ಯದ ಕಂಪನಿ ಮೂಲಕ ಪ್ರತಿ ವರ್ಷ ಸುಮಾರು 80 ಲಕ್ಷ ಟನ್ ನೈಸರ್ಗಿಕ ಅನಿಲವನ್ನ ಕತಾರ್ನಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಮೊಜಾಂಬಿಕ್ನಲ್ಲಿ ಭಾರತ ಕಾಲಿಟ್ಟಿರೋದು ಕತಾರ್ನ ಈ 2ನೇ ಚೌಕಾಶಿ ಬಲ ಇದೆಯಲ್ವಾ, ಅದನ್ನ ಕುಗ್ಗಿಸೋದಕ್ಕೆ. ಅರ್ಥಾತ್ LNG ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅನ್ನ ಮೊಜಾಂಬಿಕ್ನಿಂದ ತರಿಸಿಕೊಳ್ಳೋದು ಪ್ರಾರಂಭ ಆಗುತ್ತಲೇ ಕತಾರ್ನ ಅವಲಂಬನೆ ನಮಗೆ ಕಡಿಮೆ ಆಗುತ್ತೆ. ಭಾರತದ ಈ ಹೆಜ್ಜೆಯನ್ನು ನಿಯಂತ್ರಿಸೋದಕ್ಕೇನೆ, ತನ್ನ ಜೊತೆಗೆ LNG ಡೀಲ್ ಮುಂದುವರಿಸ್ಕೊಂಡು ಇರೋದಕ್ಕೇನೆ, ಭಾರತವನ್ನು ಒತ್ತಾಯಿಸೋದಕ್ಕೆ ಕತಾರ್ ಈ ನಿವೃತ್ತ ನೌಕಾಯೋಧರ ಮರಣದಂಡನೆ ಪ್ರಕರಣವನ್ನು ಸೃಷ್ಟಿ ಮಾಡಿದೆ ಅಂತಲೂ ಕೂಡ ಬಹಳಷ್ಟು ವಿಶ್ಲೇಷಕರು ಇವತ್ತಿಗೆ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಗಲ್ಫ್ ದೇಶಗಳ ಜೊತೆ ಭಾರತ ಸ್ನೇಹ ವೃದ್ಧಿಸಿಕೊಂಡಿರೋದು ಹೌದಾದರೂ ಅವು ಮಾಡಿದ್ದನ್ನೆಲ್ಲ ಒಪ್ಕೊಳ್ತಿದೆ ಅಂತೇನಲ್ಲ. ಅಕ್ಟೋಬರ್ 18ಕ್ಕೆ ಕತಾರ್ ಏರ್ವೇಸ್ ಸೇರಿದ ಹಾಗೆ ಗಲ್ಫ್ ದೇಶಗಳ ಹಲವು ವಿಮಾನಯಾನ ಸಂಸ್ಥೆಗಳ ಭಾರತೀಯ ಕಚೇರಿಗಳ ಮೇಲೆ GST ಇಂಟೆಲಿಜೆನ್ಸ್ ಕಡೆಯಿಂದ ಪರಿಶೀಲನಾ ದಾಳಿ ಆಗಿತ್ತು. ಏಪ್ರಿಲ್ 2020 ಮತ್ತು ಸೆಪ್ಟೆಂಬರ್ 2023 ನಡುವೆ ಕತಾರ್ ಏರ್ವೇಸ್ ಸೇರಿದಂತೆ ಸೌದಿ ಏರ್ಲೈನ್ಸ್, ಎತಿಹಾಡ್, ಎಮಿರೇಟ್ಸ್ ಇತ್ಯಾದಿ ಕಂಪನಿಗಳಿಂದ 57,000 ಕೋಟಿ ರೂಪಾಯಿಗಳ GST ವಂಚನೆ ಆಗಿದೆ ಅಂತ ವಿತ್ತ ಸಚಿವಾಲಯದ ಪ್ರಕಟಣೆ ತಿಳಿಸಿತ್ತು. ಅತ್ತ ಕತಾರ್ನಲ್ಲಿ ಆಗಸ್ಟ್ 2022ರಲ್ಲೇ ಈ 8 ಭಾರತೀಯರ ಬಂಧನ ಆಗಿತ್ತು. ಆದರೆ ಮರಣದಂಡನೆಯಂಥ ಶಿಕ್ಷೆ ಪ್ರಕಟಿಸಿರೋದು ಭಾರತವನ್ನು ಚೌಕಾಶಿಯ ಮೇಜಿಗೆ ಕರೆತರೋದಕ್ಕೆ ಕತಾರ್ ಮಾಡಿರೋ ಪ್ರಯತ್ನ ಇರಬಹುದಾ ಎಂಬ ಸಂಶಯ ಇದ್ದೇ ಇದೆ. ಭಾರತವು ಕತಾರ್ನ ಮೇಲೆ ಹೊಂದಿರುವಂಥ ಅವಲಂಬನೆಗಳನ್ನೆಲ್ಲ ಕೆಲವೇ ದಿನಗಳಲ್ಲಿ ಬದಲಿಸೋದಕ್ಕೆ ಆಗಲ್ಲ. ಆದರೆ ಮೊಜಾಂಬಿಕ್ ನೈಸರ್ಗಿಕ ಅನಿಲದ ಅಭಿವೃದ್ಧಿಯಲ್ಲಿ ಭಾರತ ತನ್ನ ಸರ್ಕಾರಿ ಸ್ವಾಮ್ಯದ ಕಂಪನಿಗಳ ಮೂಲಕ 30%ರಷ್ಟು ಪಾಲುದಾರಿಕೆ ಹೊಂದಿ ಕೆಲಸಕ್ಕೆ ತೊಡಗಿರೋದು ಜಾಗತಿಕ ರಾಜಕೀಯದಾಟದಲ್ಲಿ ಭಾರತ ಏನು ಸುಮ್ಮನೆ ಕೂಳುತ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿ ಹೇಳ್ತಾ ಇದೆ.